ಪ್ರಸ್ತುತ 60ರ ಸಂಭ್ರಮಾಚರಣೆಯಲ್ಲಿರುವ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಶೇಷ ಕಾರ್ಯಕ್ರಮ ಕೃಷಿ ಸಂತೆ ಹಾಗೂ ಕೃಷಿ ಪರಿಸರದೆಡೆಗೆ ನಡಿಗೆ. ಪ್ರಸ್ತುತ ನಗರದ ಒತ್ತಡದ ಬದುಕು, ವಾಹನ ದಟ್ಟಣೆ, ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯದ ಮಧ್ಯದಲ್ಲಿಯೂ ಹಚ್ಚ ಹಸಿರಾಗಿ ಕಂಗೊಳಿಸುವ ಈ ಆವರಣದಲ್ಲಿ ಪ್ರಕೃತಿಯೊಂದಿಗೆ ಒಡನಾಟ, ಕೃಷಿ ಪರಿಸರದ ಪರಿಚಯ ನಿಜಕ್ಕೂ ವಿಭಿನ್ನ ಅನುಭವ ನೀಡುತ್ತಿದೆ. ಜೊತೆಗೆ ನಗರವಾಸಿಗಳು ಎತ್ತಿನಗಾಡಿ ಸವಾರಿ, ಪಕ್ಷಿ ವೀಕ್ಷಣೆ, ಮತ್ಸ್ಯ ಕೃಷಿ, ಜೇನು ಕೃಷಿಯನ್ನು ಪ್ರತ್ಯಕ್ಷವಾಗಿ ಸಾಕ್ಷೀಕರಿಸಬಹುದಾಗಿದೆ. ವಿಶ್ವವಿದ್ಯಾನಿಲಯದ ಉತ್ಪನ್ನಗಳು ಹಾಗೂ ಕೃಷಿಕರೇ ಬೆಳೆದ ಹಣ್ಣು, ಹೂವು, ತರಕಾರಿಗಳನ್ನು ವಿಶ್ವವಿದ್ಯಾನಿಲಯದ ಕೃಷಿ ಸಂತೆಯಲ್ಲಿ ಖರೀದಿಸಬಹುದಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಿಸರದೊಂದಿಗೆ ಒಂದು ದಿನವನ್ನು ಆನಂದಿಸಿ.